ಹಾಯ್ ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಕಾರ್ತಿಕ್. ವೆಲ್ಕಮ್ ಟು ಎನ್ ಎಸ್ ಟಿವಿ ಕನ್ನಡ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಪಕ್ಕದ ರೆಡ್ ಕಲರ್ ಸಬ್ಸ್ಕ್ರೈಬ್ ಅನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಮರೆಯದೆ ಕ್ಲಿಕ್ ಮಾಡಿ. ದರ್ಶನ್ ಅಭಿನಯದ ಯಜಮಾನ ಚಿತ್ರ ಈಗಾಗಲೇ ಟ್ರೈಲರ್ ರಿಲೀಸ್ ಆಗಿ ಯೂಟ್ಯೂಬ್ನಲ್ಲೇ ದಾಖಲೆ ಮಾಡಿದ್ದು 24 ಗಂಟೆಗಳಲ್ಲಿ ಹೆಚ್ಚು ವೀಕ್ಷಣೆ ಕಂಡ ಎರಡನೇ ಚಿತ್ರವಾಗಿ ಹೊರಹೊಮ್ಮಿದೆ. ಇನ್ನು ಬಿಗ್ ಬಾಸ್ ಅಭಿಮಾನಿ ಮತ್ತು ಚಿತ್ರಕ್ಕಾಗಿ ಎಲ್ಲಿಲ್ಲದ ಉತ್ಸಾಹ. ಟ್ರೈಲರ್ನಲ್ಲಿ ದರ್ಶನ್ ಕಡಕ್ ಟ್ರೈಲರ್ ಆಕ್ಷನ್ ಮೂಲಕ ಅಪ್ಪಳಿಸಿದ್ದು, ಟ್ರೈಲರ್ನಲ್ಲಿ ಪಂಚಿಂಗ್ ಡೈಲಾಗ್ಗಳು ದರ್ಶನ್ ಅಭಿಮಾನಿಗಳ ಮನಸ್ಸಿನಿರುತ್ತದೆ. ಆಕಾಶಕ್ಕೆ ತಲೆ ತೊಟ್ಟು ಭೂಮಿಗೆ ಬೆವರಿಸಿ ನಿಯತ್ತಿಂದ ಕಟ್ಟಿರೋ ಸ್ವಂತ ಬ್ರಾಂಡ್ ಆನೆ ನಡೆದಿದ್ದ ದಾರಿ ತಾಕತ್ತಿದ್ರೆ ಕಟ್ಟಾಕು ಎಂಬ ಡೈಲಾಗ್ಗಳು ಈಗಾಗಲೇ. ಇನ್ನು ವಿ ಹರಿಕೃಷ್ಣ ಚಿತ್ರಕ್ಕೆ ಸಂಗೀತ ನೀಡಿದ್ದು, ಇದು ದರ್ಶನ್ ಮತ್ತು ಹರಿಕೃಷ್ಣ ಅವರ ಕಾಂಬಿನೇಷನ್ನಲ್ಲಿ ಬರುತ್ತಿರುವ 25ನೇ ಸಿನಿಮಾ ಇದಾಗಿದೆ ಎಂಬುದು ಯಜಮಾನ ಚಿತ್ರದ ಮತ್ತೊಂದು ವಿಶೇಷ. ಇನ್ನು ದರ್ಶನ್ಗೆ ಜೋಡಿಯಾಗಿ ಕಿರಿಕ್ ಬೆಳಗಿ ರಶ್ಮಿಕಾ ಮಂದಣ್ಣ ಅಭಿನಯಿಸಿದ್ದು, ಡಾಲಿ ಖ್ಯಾತಿಯ ಧನಂಜಯ್ ಮತ್ತು ಬಾಲಿವುಡ್ ನಟ ಅನೂಪ್ ಸಿಂಗ್ ಹಾಗೂ ಆರ್ಮುಗಂ ಖ್ಯಾತಿಯ ಆರ್ಮುಗಂ ರವಿಶಂಕರ್ ಪರನಟರಾಗಿ ಯಜಮಾನನ ಆರ್ಭಟಿಸಿದ್ದು ಚಿತ್ರದ ಸ್ಟೇಜ್ ಬಗ್ಗೆ ಟ್ವೀಟ್ ಮಾಡಿದ್ದಾರೆ. ಇನ್ನೇನು ಕೆಲ ದಿನಗಳಲ್ಲಿ ಈ ಬಸ್ ಬರ್ತಡೆ ಬರಲಿದ್ದು, ಈ ಬಾರಿ ಅಂಬಿಸಿದ ಕಾರಣ ಸ್ವಲ್ಪ ಕಡಿಮೆ ಸೀರಿಯಲ್ಲಿ ನಡೆಯಲಿದೆ. ಅದಕ್ಕೂ ಮೊದಲೇ ದರ್ಶನ್ ಮಾಡಿರೋ ಮತ್ತೊಂದು ಕೋರಿಕೆ ಇದೀಗ ವೈರಲ್ ಆಗಿದೆ. ಹೌದು, ಕೆಲ ಅಭಿಮಾನಿಗಳು ನನ್ನ ಹುಟ್ಟಿದ ದಿನದಂದು ಮನೆಯ ಮುಂದೆ ಆಹಾರ ಪದಾರ್ಥಗಳನ್ನು ತಂದುಕೊಡಲಿದ್ದೇವೆ, ಅದನ್ನು ಬಡವರಿಗೆ ಹಾಗೂ ಸಿದ್ಧಗಂಗಾ ಮಠಕ್ಕೆ ತಲುಪಿಸಿ ಎನ್ನುವ ಮಾತನ್ನು ತಿಳಿಸಿದ್ದಾರೆ. ಇದಕ್ಕೆ ಒಪ್ಪಿಕೊಂಡ ದರ್ಶನ್ ಮಠಕ್ಕೆ ಅಲ್ಲದೆ ಪ್ರತಿ ಜಿಲ್ಲೆ ಅನಾಥಾಶ್ರಮಕ್ಕೂ ತಲುಪಿಸುವ ಜವಾಬ್ದಾರಿ ನನ್ನದು ಎಂದಿದ್ದಾರೆ. ನೋಡಿದಿರಲ್ಲ, ಡಿ ಬಾಸ್ ಇನ್ನೊಂದು ಮುಖವನ್ನು ಅಭಿಮಾನಿಗಳು ಒಂದು ಮಾತಿಗೆ ಬೆಲೆ ಕೊಟ್ಟು ದೊಡ್ಡದಾದ ಪುಣ್ಯದ ಕೆಲಸಕ್ಕೆ ಮುಂದಾಗಿದ್ದಾರೆ. ದರ್ಶನ್ ಅವರ ಈ ಒಳ್ಳೆಯ ಗುಣಕ್ಕೆ ಸಿದ್ಧಗಂಗಾ ಅರಸದೆ ಎಂದು ಆರಿಸೋಣ. ದರ್ಶನ್ ಅವರ ಹುಟ್ಟುಹಬ್ಬಕ್ಕೆ ಈಗಲೇ ವಿಶ್ ಮಾಡಿ. ವಿಡಿಯೋ ನಿಮಗೆ ಇಷ್ಟ ಆಯ್ತಾರೆ ಲೈಕ್ ಮಾಡಿ, ಶೇರ್ ಮಾಡಿ. ಡಿ ಬಾಸ್ ಅಭಿಮಾನಿಗಳು ದಯವಿಟ್ಟು ವಿಡಿಯೋವನ್ನು ಶೇರ್ ಮಾಡಿ, ಹುಟ್ಟುಹಬ್ಬದ ಈಗಲೇ ವಿಶ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಎನ್ ಎಸ್ ಟಿವಿ ಕನ್ನಡ.